ಪಂಚಾಯತ್ ಆಫೀಸರ್ಗಳಿಗೆಲ್ಲ ಮೂಲೆ ಗುಂಪಾಗಿದೆ ಕಾಂಗ್ರೆಸ್ ಸರ್ಕಾರ. ಹೌದು ಹೇಳಿದ ನಿಜ. ನಿನ್ನೆ ನಮ್ಮ ವಿಶ್ವ ಮಹಾಸಭಾ ಮೀಟಿಂಗ್ ಇತ್ತು ಅಲ್ಲಿ ಆನಗಲ್ ಕುಮಾರಸ್ವಾಮಿಗಳ ಪ್ರಶಸ್ತಿನ ಪ್ರದಾನ ಮಾಡಿದ್ರು ನನಗೆ. ಆ ಸಮಯದಲ್ಲಿ ಭಾಷಣ ಮಾಡಬೇಕಾದ್ರೆ ಇರ್ತಕ್ಕಂಥ ಸತ್ಯವನ್ನು ಹೇಳಿದ್ದೀನಿ. ಕೆಲವೊಂದು ಟ್ರಾನ್ಸ್ಫರ್ ವಾಪಸ್ ತಗೊಂಡಿರ, ಕೆಲವೊಂದು ಲಿಂಗಾಯತ ಆಫೀಸರ್ಗಳು ಮೇನ್ ಪೋಸ್ಟ್ ಕೊಟ್ಟಿಲ್ಲ ಅಂತ ಸರ್? ಭಾಳ ಜನ ಕೊಟ್ಟಿಲ್ಲ. ಅವರು ಬೆಂಗಳೂರು ತಿರುಗಾಡ್ತಾರೆ. ಮತ್ತೇನಾಗಬೇಕು? ಇಲ್ಲ ಅಂತ ಮಾಡ್ತೀನಿ, ಡಿನೈ ಮಾಡ್ತೀನಿ ತಗೊಂಡಿದ್ದೆ ಸರ್. ಹೇಳಿಲ್ಲ ಅಂತ ಡಿನೈ ಮಾಡ್ತೀನಿ ತಗೊಂಡಿದ್ದೆ. ಹೇಳಿಲ್ಲ ಅಂತ? ಇಲ್ಲ ಸರ್, ಇಲ್ಲ ಸರ್. ಅದೇ ನಾನು ಯಾವ ಎಷ್ಟು ಜನಕ್ಕೆ ಆ ಥರ ಆಗಿದೆ ಸರ್? ಕೆಲವೊಂದು ಕ್ಯಾನ್ಸಲ್ ಆಗಿದೆ ಅಂತ ಸರ್ ಆ ಟ್ರಾನ್ಸ್ಫರ್? ಹೆಣ್ಗೆ ಮಾಡೋಕ್ಕಾಗಿಲ್ಲ ಸರ್. ಭಾಳ ಜನಕ್ಕೆ ಅನುಕೂಲತೆ ಆಗಿಲ್ಲ, ತೊಂದರೆ ಆಗೈತೆ. ಒಟ್ಟು ನಮ್ಮ ಸಮಾಜಕ್ಕೆ, ನಮ್ಮ ಸಮಾಜಾಧಿಕಾರಿಗಳು ತೊಂದರೆ ಆಗೈತೆ. ಕ್ಯಾಬಿನೆಟ್ ಏನಾದ್ರು ಇದೆಯಾ ಸರ್? ನಾನು ಕ್ಯಾಬಿನೆಟ್ ಇರಲು, ನಾನು ಸರ್ ಎಮ್ ಎಲ್ ಎ ನನ್ನದು. ಎಸ್ ಎಸ್ ಮಲ್ಲಿಕಾರ್ಜುನ ಅವ್ರು ಇದ್ದಾರೆ ಸರ್. ನಾನು ಯಾವ ಮಂತ್ರಿಗಳಿಗೆ ಹೇಳಕ್ಕೆ ಹೋಗಿಲ್ಲ ಸರ್. ಸರ್, ಲಿಂಗಾಯತ ಸಿಎಂ ಬಗ್ಗೆ ಸಾಕಷ್ಟು ಮಾತು ಬರ್ತಿದೆ. ಹಾಂ, ಲಿಂಗಾಯತ ಸಿಎಂ ಬಗ್ಗೆ. ಲಿಂಗಾಯತ ಸಿಎಂ ಹಿಂದೆ ಲಿಂಗ ಬರೆದ್ರು, ವೀರೇಂದ್ರ ಪಾಟೀಲರಿದ್ದರು. ಅವ್ರ ಕಾಲದಾಗ ನಾವು ಆಡಳಿತ ಮಾಡ್ತಿದ್ವಿ, ನಮ್ಮರೇ ಚೆನ್ನಾಗಿರ್ತಿದ್ರು, ಇಟ್ಕೊಂಡಿದ್ರು. ಈಗೆಲ್ಲ ಕಂಗಾಲಾಗಿಬಿಟ್ಟಾರೆ ನಮ್ಮವರು. ನೋಡಿ ಸ್ಥಾನಮಾನ ಸಿಕ್ತಿಲ್ಲ ಅಂತ ಸರ್? ಹಾಂ, ಲಿಂಗಾಯತ ಮುಖಂಡರುಗಳಿಗೆ, ಶಾಸಕರುಗಳಿಗೆ ಅದು ಬೇರೆ ವಿಚಾರ. ಅಲ್ಲ, ಮೊನ್ನೆ ಶಿವಲಿಂಗ ಬಸವರಾಜ್ ಅವ್ರು ಹೇಳ್ತಿದ್ರು ಸರ್, ವೀರಶೈವರ ಸಂಖ್ಯೆನೂ ಜಾಸ್ತಿ ಇದೆ, ಡಿ ಸಿ ಎಮ್ ಅವರೇ ಆಗಬೇಕು ಅಂತ. ಡಿ ಸಿ ಎಮ್ ಪಾಸ್ ಎಮ್ ಯಾರು ತಾಂಡ ಎಮ್ ಹಿಂಗೆ ಕೇಳ್ತೀನಿ ಹೇಳಿ. ಆದರೆ ಸಿ ಎಮ್ ಆಗಬೇಕು, ಇಲ್ಲ ಬಿಡಬೇಕು ನೋಡಿ. ಮತ್ತೇನು ಇನ್ನು ಸಿ ಎಮ್ ಇದ ಹಂಗಾರೆ ಪ್ರಪೋಸಲ್ ಇಟ್ಟಿದ್ದಾರೆ ಸರ್, ಅಖಿಲ ಭಾರತ ವೀರಶೈವ ಇದು ಯಾವೆಲ್ಲ ಐತೆ? ಹಾಂ, ನೆಕ್ಸ್ಟ್ ಸಿ ಎಮ್ ಅಂದರೆ ಈಗ ನಮ್ಮ ಡಿಮ್ಯಾಂಡ್ ಇದ್ದೇ ಐತೆ ನಡಿಯಪ್ಪ. ಸರಿ.